ಶೋಭನವೆನ್ನೀರೇ ಸುರರೋಳು ಶುಭಗನಿಗೆ, ಶೋಭನವೆನ್ನೀ ಸುಗುಣನಿಗೆ. ಶೋಭನವೆನ್ನೀರೇ ತ್ರಿವಿಕ್ರಮರಾಯಗೆ, ಶೋಭನವೆನ್ನೀ ಸುರಪ್ರಿಯಗೆ. ಶೋಭಾನೆ ಶೋಭಾನೆ ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ, ಪಕ್ಷಿವಾಹನ ಗೆರಗುವೆ. ಪಕ್ಷಿವಾಹನ ಗೆರಗುವೆ ಅನುದಿನ, ರಕ್ಷಿಸಲಿ ನಮ್ಮ ವಧುವರರ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳೆ. ಬಾಲೆ ಮಹಾಲಕ್ಷ್ಮಿ ಉದಿಸಿದಳ ದೇವಿ, ಪಾಲಿಸಲಿ ನಮ್ಮ ವಧುವರ. ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ. ನಮ್ಮ ನಾರಾಯಣಗೂ ಈರಂಬೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳಸೂತ್ರ, ಅಂಬುಜವೆರಡು ಕರಯುಗದಿ. ಅಂಬುಜವೆರಡು ಕರಯುಗದಿ ಧರಿಸಿ, ಪೀತಾಂಬರವನ್ನುಟ್ಟು ಮೇರೆದಳು. ಒಂದು ಕರದಿಂದ ಅಭಯವನೀವಳೆ, ಮತ್ತೊಂದು ಕೈಯಿಂದ ವರಗಳ. ಕುಂದಿಲ್ಲದಾನಂದ ಸಂದೋಹ ಉಳಿಸುವ, ಎಂದಿರೆ ನಮ್ಮ ಸಲಹನಿ. ಪೊಳೆವ ಕಾಂಚಿಯ ಧಾಮ ಉಳಿವ ಕಿಂಕಿಣಿಗಳು, ನಲಿವ ಕಾಲಂತುಗೆ ಗಲುಗೆ ನಲು. ನಡೆನಾಡಿಸುವ ಮುದ್ದು ಮೊಗದ ಚೆಲುವೆ ಲಕ್ಷ್ಮೀ, ಸಲಹಲಿ ನಮ್ಮ ವಧುವರರ. ರನ್ನದ ಮೂಲೆಗಟ್ಟು ಚಿನ್ನದ ಭರಣಗಳ, ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ. ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ, ತನ್ನ ಮನೆಯ ವಧುವರರ ಸಲಹಲಿ. ಕುಂಭಕುಶದ ಮೇಲೆ ಇಂಬಿಟ್ಟ ಹಾರಗಳು, ತುಂಬಿ ಗುರುಳ ಮುಖ ಕಮಲ. ತುಂಬಿ ಗುರುಳ ಮುಖ ಕಮಲದ ಮಹಾಲಕ್ಷ್ಮಿ, ಜಗದಂಬೆ ವಧುವರರ ಸಲಹಲಿ. ಮುತ್ತಿನ ಓಳೆಯ ನಿಟ್ಟಳೆ ಮಹಾಲಕ್ಷ್ಮಿ, ಕಸ್ತೂರಿ ತಿಲಕ ಧರಿಸಿದಳೆ. ಕಸ್ತೂರಿ ತಿಲಕ ಧರಿಸಿದಳ ದೇವಿ, ಸರ್ವತ್ರ ವಧುವರರ ಸಲಹಲಿ. ಅಂಬುಜನಯನಗಳ ಬಿಂಬಾದರ ಸೇಸಿ, ಬಿಂಬಾದಂತೆ ಸೇವಾ ಮೂಗುತಿ ಮನೆಯ. ಬಿಂಬಾದಂತೆ ಸೇವಾ ಮೂಗುತಿ ಮನೆಯ ಲಕ್ಷ್ಮಿ, ಉಂಬುದ ಕೈಯಲ್ಲಿ ವಧುವರರಿಗೆ. ಶೋಭಾನೆ ಶೋಭಾನೆ ಮುತ್ತಿನಕ್ಷತೆ ಇಟ್ಟು ನವರತ್ನದ ಮುಕುಟವ, ನೆತ್ತಿಯ ಮೇಲೆ ಧರಿಸಿದಳೆ. ನೆತ್ತಿಯ ಮೇಲೆ ಧರಿಸಿದಳ ದೇವಿ, ತನ್ನ ಭಕ್ತಿಯ ಜನರ ಸಲಹಲಿ. ಎಂದೆಂದಿಗೂ ಬಾಡದ ಕುಂದ ಮಂದಾರ ಜಾಜಿ ಕುಸುಮಗಳ ವೃಂದವ, ಚಂದದ ತುರುಬಿಗೆ ತುರುಬಿದಳೆ. ಕುಂದವರ್ಣದ ಕೋಮಲೆ ಮಹಾಲಕ್ಷ್ಮಿ, ಕೃಪೆಯಿಂದ ವಧುವರರ ಸಲಹಲಿ. ಎಂದೆಂದಿಗೂ ಬಾಡದ
ಮಾಲೆಯ ಇಂದಿರೆ ಪೊಳೆವಾ ಕೊರಳಲ್ಲಿ, ಇಂದಿರೆ ಪೊಳೆವಾ ಕೊರಳಲ್ಲಿ ಧರಿಸಿದಳೆ ಅವಳಿಂದು ವಧುವರರ ಸಲಹಲಿ. ದೇವಾಂಗ ಪಟ್ಟಿಯ ಮೇಲು ಬುದ್ಧಿಕೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕ ಜನರ ಸಲಹಲಿ. ಈ ಲಕ್ಷ್ಮೀ ದೇವಿಯ ಕಾಲುಂಗುರಗಲು ಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆತಂದಳು. ಸಾಲಾಗಿ ಕುಳ್ಳಿದ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ. ತನ್ನ ಮಕ್ಕಳ ಕುಂದ ತಾನೇ ಬೇಳುವುದಕ್ಕೆ ಮನ್ನದೆ ನಾಚಿ ಮಹಾಲಕ್ಷ್ಮಿ ತನ್ನ ಮದಿಂದಲೀ ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳ ನೆನೆಸಿದಳು. ಕೆಲವಾರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದರೇನೂ ಫಲವಿಲ್ಲ. ಜ್ವಲಿಸುವ ಕೋಪದಿ ಶಾಪವ ಕೊಡುವರು ಲಲನೆಯನಿವರು ಒಲಿಸುವರೇ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ಗುರುಗಳು. ಬಲ್ಲಿದ ದನಕ್ಕೆ ಮರುಳಾಗಿ ವರೀಬರು ಸಲ್ಲದ ಪುರೋಹಿತಕ್ಕೆ ಒಳಗಾದರು. ಕಾಮ ನಿರ್ಜಿತನೊಬ್ಬ ಕಾಮಿನಿಗೆ ಸೋತೊಬ್ಬ ಭಾಮಿನಿಯ ಹಿಂದೆ ಹಾರಿದವ. ಕಾಮಂಧನಾಗಿ ಕಾಮಿನಿಗೈದಿವನೊಬ್ಬ ಕಾಮಾದಿ ಗುರು ತಲ್ಪಗಾಮಿಯೊಬ್ಬ. ನಶ್ವರೈಶ್ವರ್ಯವ ಬಯಸುವನೊಬ್ಬ ಪರರಾಸೈಸಿ ಬಾಳ್ವ ಈಶ್ವರನೊಬ್ಬ. ಹಾಸ್ಯವ ಮಾಡಿ ಹಲ್ಲ ಉದರಿಸಿಕೊಂಡವನೊಬ್ಬ ಅದೃಶಾಂಗಿಯನೊಬ್ಬ ಒಕ್ಕಣ್ಣನೊಬ್ಬ. ಶೋಭಾನೇ ಶೋಭಾನೇ ಮಾವನ ಕೊಂದೊಬ್ಬ ಮರುಳಾಗಿ ಹನುಗಾಢ ಹಾವನ ಕೊಂದೊಬ್ಬ ಬಳಲಿದ. ಜೀವರ ಕೊಂದೊಬ್ಬ ಉಳಗೇಣಿಂದೆಣಿಸಿದ ಶಿವನಿಂದೊಬ್ಬ ಬಯಲಾದ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ. ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೇಟಿ ಕೊಲಿಸುವ. ಕಳದಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ. ದುರ್ಲಭ ಮುಕ್ತಿಗೆ ದೂರವೆಂದೆಣಿಸುವ ಪಾತಾಳ ತಳಕ್ಕೆ ಬಯಲಾದ. ಎಲ್ಲರಾಯುಷ್ಯವ ಶುಂಶುಮರ ದೇವ ಸಲ್ಲಿಲೆಯಿಂದ ತೊಲಗಿಸುವ. ಒಳ್ಳೆದ ನೀವರ ನಿತ್ಯ ಮುತ್ತೈದೆ ಎಂದು ಬಲ್ಲಿಪರೆನ್ನ ಭಜಿಸುವರು. ಪ್ರಕೃತಿಯ ಗುಣದಿಂದ ಕಟ್ಟು ಒಡೆದ ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ. ಸುಖ ದುಃಖವೊಮ್ಮ ಬೊಮ್ಮಾದಿ ಜೀವರು ದುಃಖಕ್ಕೆ ದೂರಳೆನಿಪ ಎನೆಗೆಣಿಯೇ. ಒಬ್ಬನವನ ಮಗ ಮತ್ತೊಬ್ಬನವನ ಮೊಮ್ಮ ಒಬ್ಬನವನಿಗೆ ಶಯನ.
ಒಬ್ಬನವನ ಬರುವ ಮತ್ತಿಬ್ಬರವನಿಗಂಜಿ ಅಬ್ಬರದ ಲಾಭಗ ಸುಲಿವಾರು. ಒಬ್ಬನವನ ನಾಮ ಕಂಜಿ ಬೆಚ್ಚುವ ಗಾಢ ಸರ್ವರಿಗಾವ ಅಮೃತವ. ಸರ್ವರಿಗಾವ ಅಮೃತವನುಣಿಸುವ ಅವನೊಬ್ಬನೇ ನಿರನಿಷ್ಠ ನಿರವಧ್ಯ ನಿರನಿಷ್ಠ ನಿರವಧ್ಯ ಎಂಬ ಶ್ರುತ್ಯರ್ಥವ ಒರೆದು ನೋಡಲು ನರಹರಿಗೆ. ನರಕಾಯಾತನೆ ಸಣ್ಣ ದುರಿತಾದಿ ದೂರನಿಗೆ ಮರುಳ ಮನ ಬಂದಂತೆ ನುಡಿಯದಿರು. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿಬೇಕೋ ಬಹುದೋಷ. ಕುಂದೆಳ್ಳಷ್ಟಿಲ್ಲದ ಮುಕುಂದಾನಿ ತನಗೆಂದು ಇಂದಿರೆ ಪತಿಯ ನೆನೆದಾಳು. ದೇವರ್ಷಿ ವಿಪ್ರರ ಕೊಂದು ತನ್ನುದರದೋಳಿಟ್ಟು ಇರ್ವಿಟ್ಟ ಹರಿಗೆ ದುರಿತಾವ. ಭಾವಜ್ಞರೆಂಬರೆ ಆಲಾದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ. ಶೋಭಾನೆ ಶೋಭಾನೆ ಹಸಿತೃಷೆ ಜೇರೆ ಮರಣ ರೋಗ ರುಚಿನಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ. ವ್ಯಸನ ಬರಬಾರದು ಎಂಬ ನಾರಾಯಣನಿಗೆ ಪಶುಮದಲಾಗಿ ನೆನೆಯಾದು. ದುಃಖಿಯಾದರೆ ಸುರರಾತಿಯ ಕಳೆದು ಮೋದ ನೀವುದಕ್ಕೆ ದರೆಗಾಗಿ. ಮಾಧವ ವಾಹನೆ ಕೆಸರೋಳು ಮುಳುಗಿತು ಪರರ ಬಾದೀಪ ಕೆಸರ ಬಿಡಿಸುವನೇ. ಬೊಮ್ಮಾನಾಲಯದಲ್ಲಿ ಇದ್ದವಗೆ ಲಯ ಉಂಟೆ ಜನ್ಮಾಲಯವಿಲ್ಲದವನಿಗೆ. ಅಮ್ಮಿಯ ನುಣಿಸಿದ್ದ ಯಶೋದೆಯಾಗಿದ್ದಾಳೆ ಅಮ್ಮ ಇವಗೆ ಹಸಿ ತೃಷೆಯುಂಟೆ. ಆಗ ಭಕ್ಷ ಭುಜವಿತ್ತು ಪೂಜಿಸುವ ಯೋಗಿಗೆ ಉಂಟೆ ಧನಧಾನ್ಯ. ಆಗ ದೊರಕೊಂಬುದೇ ಪಾಕ ಮಾಡುವ ವಹ್ನಿ ಮತ್ತಾಗಲೆಲ್ಲಿಹುದು ವಿಚಾರಿಸಿರೋ. ರೋಗವನೀವ ವಾತ ಪಿತ್ತ ಶ್ಲೇಷ್ಮ ಆಗ ಕೊಡುವುದೇ ರಮ್ಮೆಯೊಡನೆ. ಭೋಗಿಸುವವಗೆ ದುರಿತವನೆನೆದರೆ ಈ ಗುಣನಿಧಿಗೆ ಎಣೆಯುಂಟೆ. ರಮ್ಯೆ ದೇವಿಯರ ನಪ್ಪಿಕೊಂಡೇ ಪೂದು ರಮ್ಮೆಯ ರಸಗೆ ರತಿ ಕಾಣಿರೋ. ಅಮ್ಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರ್ಯಾಕೆ ಜನಿಸರು. ಏಕತ್ರ ನಿರ್ಣಿತ್ರ ಶಾಸ್ತ್ರಾರ್ಥ ಪರತ್ರಾಪಿ ಬೇಕೆಂಬ ನ್ಯಾಯವ ತಿಳಿದುಕೋ. ಶ್ರೀಕೃಷ್ಣನೊಬ್ಬನೇ ಸರ್ವದೋಷಕ್ಕೆ ಸಿಲುಕನೆಂಬುದು ಸಲಹಲಿಕೆ. ಎಲ್ಲ ಜಗವನುಂಗಿ ದಕ್ಕಿಸಿಕೊಂಡವಗೆ ಸಲ್ಲದು ರೋಗ ರುಚಿ ನಾವು. ಬಲ್ಲ ವೈದ್ಯರ ಕೇಳಿ ಆಜಿರ್ತಿ ಮೂಲವೆಲ್ಲ ಇಲ್ಲ ಸಮಸ್ತ ರುಚಿ ನಾವು. ಇಂಥ ಮೂರುತಿಯ ಒಳಗೊಂಬ ನರಕ ಬಹುಭ್ರಾಂತ ನೀನೆಲ್ಲಿಂದ ತೋರಿಸುವೆಲೋ. ಸಂತೆಯ ಮರುಳ ಹೋಗೇಳು ನಿನ್ನ ಮಾತ ಸಂತಾರು ಕೇಳಿ ಸೊಗಸಾರು. ಸೇನಾ
ನಾರಾಯಣರ ಜನನಿ ಜನಕರ ನಾನೆಂಬವಾದಿ ನುಡಿವೇನು. ಜಾಣರದಿಂದರಿಯ ಮೂಲ ರೂಪವ ತೋರಿ ಶ್ರೀ ನರಸಿಂಹ ಅವತಾರ. ಶೋಭಾನೆ ಶೋಭಾನೆ ಅಂಬುದಿಯ ಬುದಕದಲ್ಲಿ ಒಡೆದು ಮೂಡಿದ ಕೂರ್ಮ ಎಂಬ ಶ್ರೀಹರಿಯ ಪಿತನಾರು. ಎಂಬ ಶ್ರೀಹರಿಯ ಪಿತನಾರು. ಅದರಿಂದ ಸ್ವಯಂಬುಗಳೆಲ್ಲ ಅವತಾರ. ದೇವಕಿಯ ಗರ್ಭದಲ್ಲಿ ದೇವನವತರಿಸಿದ ಭಾವವನ್ನು ಬಲ್ಲ ವಿವೇಕಿಗಳು. ಈ ವಸುದೆಯೊಳಗೆ ಕೃಷ್ಣಗೆ ಜನ್ಮವ ಆವ ಪರಿಯಲ್ಲಿ ನುಡಿವೆಯೋ. ಆಕಳಿಸುವಾಗ ಯಶೋಧ ದೇವಿಗೆ ದೇವ ತನ್ನೊಳಗೆ ಹುದುಗಿದ. ಭುವನವೆಲ್ಲವ ತೋರಿದುದಲ್ಲದೆ ಆ ವಿಷ್ಣು ಗರ್ಭದೊಳಗೆ ಅಡಗುವನೇ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಆಜಾಂಡವ. ಅಣುರೇಣು ರೂಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ. ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ. ಮದನಾಡಿವನ ಕುಮಾರನು ಕದನಾದಿಗಳಿಗಳ ಇವಳೆಗೆ ಸೇವನೆ. ಸುಧತೆರಿಗಿವನಿಂತು ಸಿಲುಕುವನೇ. ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗವ ಕೋವಿದರಾದಾವುದರು ನುಡಿವಾರೆ. ಸದರಾವೇಗಿ ಮಾತು ಸರ್ವ ವೇದಂಗಳು ಮುದದಿಂದ ತಾವು ಸ್ತುತಿಸುವು. ಎಂದ ಭಾಗವತದ ಚೆಂದದ ಮಾತನು ಮಂದ ಮಾನವ ಮನಸ್ಸಿಗೆ ತಂದು ಜಗಕ್ಕೆ ಕೈವಲ್ಯವೀವ. ಮುಕುಂದಗೆ ಕುಂದು ಕೊರತೆ ಸಲ್ಲ. 10 ವರ್ಷದ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ. ಆರ್ತಿಯಿಂದರ್ಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬೆರೆಸಿದ್ದ. 10 ಮತ್ತಾರು ಸಾಸಿರ ಸ್ತ್ರೀಯರಲ್ಲಿ 10 ಹತ್ತೆನಿಪ ಕ್ರಮದಿಂದ. ಪುತ್ರರ ವೀರ್ಯದಲ್ಲಿ ಸೃಷ್ಟಿಸಿದವರುಂಟೆ ಆರ್ತಿಯ ಸೃಷ್ಟಿ ಹರಿಗಿದ್ದು. ರೋಮ ರೋಮ ಕೂಪ ಕೋಟಿ ವೃಕ್ಷಗಳ ನಿರ್ಮಿಸಿ ಗೋಪಾಲರ ತೆರಳಿಸಿದ. ನಮ್ಮ ಶ್ರೀಕೃಷ್ಣ ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಕೆ. ಶೋಭಾನೆ ಶೋಭಾನೆ ಮಣ್ಣಾನಿಕೆ ಮೆದ್ದೆ ಎಂಬ ಯಶೋದೆಗೆ ಸಣ್ಣ ಬಾಯೊಳಗೆ ಜಯಗಂಗಳ. ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಘನತೆ ಬಲ್ಲವರಿಗೆ ಸಲಹಲಿಕೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಾದರೆ ಓರಂತೆ ಶ್ರೀಕೃಷ್ಣ ನಡಿಗಡಿಗಿಳುವರೆ ಆರಾಧಿಸುತ್ತ ಭಜಿಸುವರೆ. ಅಂಬುಜ ಸಂಭವ ತ್ರಯಂಬಕ ಮೊದಲಾದ
ನಂಬಿದ್ದರವರಿಗೆ ವರವೀತ. ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದ್ದರಿವನ ಭಜಿಸುವರೇ. ಅವನಂಗುಷ್ಟವ ತೊಳೆದ ಗಂಗಾದೇವಿ ಪಾವನಾಡೆಣಿಸಿ ಮೆರೆಯಾಳೆ. ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ. ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವಲೇನೆ ಕೊಬ್ಬದಿರೇಲೋ ಪರವಾದಿ. ಸಾವಿಲ್ಲದ ಹರಿಗೆ ನರಕಾಯಾತನೆ ಸಲ್ಲ ಜೀವಂತರಿಗೆ ನರಕದಲ್ಲಿ. ನೋವ ನೀವಾನು ನಿಮ್ಮ ಯಮದೇವನು ನುಗ್ಗು ನೋವನಿ ಹರಿಯ ಗುಣವರಿಯ. ನರಕ ಬಾಳುವ ಯಮಧನ್ಮಾರಾಯರ ತನ್ನ ನರಜನ್ಮದೊಳಗೆ ಗೊರಳಿಸಿ ಮರಳಿ ತನ್ನರಕದಲ್ಲಿ ಕೊರಳಿಸಿಕೊಳ್ಳುವನು ಗುರು ನಿನ್ನ ಕುಹಕ ಕೊಳದಲ್ಲಿ. ಬೊಮ್ಮನ 100 ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗೀಪ. ನಮ್ಮ ನಾರಾಯಣಗೆ ಹಸಿತೃಷೆ ಜೇರಿ ಮರಣ ದುಷ್ಕರ್ಮ ದುಃಖಗಳು ತೊಳೆಸುವರೇ. ರಕ್ಕಸರಸ್ತ್ರಗಳಿಂದ ಗಾಯ ಒಡೆಯದ ಅಕ್ಷಯ ಕಾಯದ ಶ್ರೀಕೃಷ್ಣ. ತುಚ್ಛ ಯಮಭಟರ ಶಸ್ತ್ರ ಕಳುಕುವನಲ್ಲ ಉಚ್ಚ ನಿಹರಿಯ ಗುಣವರಿಯ. ಕಿಚ್ಚ ನುಂಗಿದನು ನಮ್ಮ ಶ್ರೀಕೃಷ್ಣನು ತುಚ್ಛ ನರಕದೊಳು ಅನಲನಿಗೆ. ಮೆಚ್ಚುವನಲ್ಲ ಅದರಿಂದವಗೆ ನರಕ ಮೆಚ್ಚುವರೆಲ್ಲ ಉದರೆಲ್ಲ. ಶೋಭಾನೇ ಶೋಭಾನೇ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರ ಭಟ್ಟ ರಣರಂಗದಲ್ಲಿ ಕ್ಷಮಿಸುವನೇ. ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿನ ಕೃಷ್ಣ ಮುನಿವ ಕಾಲಕ್ಕೆ ಮಾತಾದ ತಾಯ ಹೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಪೊರವುಂಟ. ನ್ಯಾಯ ಕೋವಿದರು ಪುಟ್ಟಿದನೆಂಬರೆ ಬಾಯಿಗೆ ಬಂದಂತೆ ಬಗುಳದಿರು. ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನದ ಕಿರೀಟವು. ಮೆಟ್ಟಿದ ಕುರುಹ ಎದೆಯಲ್ಲಿ ತೋರಿದ ಶ್ರೀ ವಿಠಲ ಪುಟ್ಟಿದನೆನಬಹುದೇ. ವೃಷಭಂಶ ಮೇಷ ಮಹಿಷ ಮೂಷಿಕ ವಾಹನವೇರಿ ಮಾಣಿಸರಂತೆ ಸುಳಿವ ಸೂರರೆಲ್ಲ. ಎಸೆವ ದೇವೇಶನರ ಸಾಹಸಕ್ಕೆ ಮಾಡಿದರು ಕುಸುಮನವನಿಗೆ ಸರಿಯುಂಟೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿಬೇಕೋ ಬಹುದೋಷ. ಕುಂದೆಳ್ಳಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಾಳು. ಎಂತೂ ಚಿಂತಿಸಿರಮೇ ಸಂತರ ಮನ ಪದವ ಸಂತೋಷ ಮನದಿ ನೆನೆಯುತ್ತ. ಸಂತೋಷ ಮನದಿ ನೆನೆಯುತ್ತ ತನ್ನ
ಶ್ರೀಕಾಂತ ನಿದ್ದೆಡೆಗೆ ನಡೆದಾಳು. ಕಂದರ್ಪ ಕೋಟಿಗಳ ಗೆಲುವು ಸೌಂದರ್ಯದ ಚಂದವಾಗಿದ್ದ ಚೆಲ್ಲುವನ ಇಂದಿರೆ ಕಂಡು ಇವನೇ ತನಗೆ ಪತಿ ಎಂದವನ ಬಳಿಗೆ ನಡೆದಾಳು. ಇತ್ತರರ ಸುರರ ಸುತ್ತ ನೋಡುತ್ತ ಲಕ್ಷ್ಮಿ ಚಿತ್ತವ ಕೊಡದೆ ನಸು ನಗುತ್ತ, ಚಿತ್ತವ ಕೊಡದೆ ನಸು ನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನಾಕಂದರದ ತ್ರಿವಿಕ್ರಮರಾಯಣ ಕೊರಳಿನ ಮೇಲಿಟ್ಟು ನಮಿಸಿದಳು. ಒಟ್ಟ ಪೊಂಬಾಟೆಯ ತೊಟ್ಟಾಭರಣಗಳು ಇಟ್ಟ ನವರತ್ನದ ಮುಕುಟವು ದುಷ್ಟಮರ್ಧನನೆಂಬ ಕಡೆಯ ಪೆಂಡೆಗಳ ವಟ್ಟಿದ ಹರಿಗೆ ವಧುವಾದಳು. ಕಂಬು ಚಂಪಕ ಕಹಳೆ ತಾಳಮರ್ದಳೆಗಳು ತಂಬಟ್ಟಿ ಬೇರಿ ಪಟಹಗಳು ಭಂ ಭಂ ಎಂಬ ಶಂಕಾಡೊಳ್ಳು ಮೌರಿಗಳು ಅಂಬುದಿಯ ಮನೆಯಲ್ಲೆಸೆದಾವು. ಅರ್ಘ್ಯಪಾದ್ಯಾಚಮನ ಮೊದಲಾದ ಷೋಡಶ ಅರ್ಘ್ಯ ಪೂಜೆ ಇತ್ತ ಅಳಿಯನಿಗೆ ಒಗ್ಗಿದ ಮನದಿಂದ ದಾರೆಯೆರೆದನೆ ಸಿಂಧು ಸಂಗತಿಯಿತ್ತು ಸಲಹೆಂದ. ವೇದೋಕ್ತ ಮಂತ್ರ ಪೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರರು ಮುದದಿಂದ ವಧುವರರ ಮೇಲೆ ಶೋಭನ ದಕ್ಷತೆಯನ್ನು ಮೋದನಿವೂತ ತಳಿದಾರು. ಸಂಭ್ರಮದಿಂದಂಬರದಿ ದುಂದುಬಿ ಮೋಳಗಳು ತುಂಬೂರು ನಾರದರು ಸ್ತುತಿಸುತ್ತ ತುಂಬೂರು ನಾರದರು ಸ್ತುತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ. ದೇವಾನಾರಿಯರೆಲ್ಲ ಒಂದೊದಗಿ ಪಾಠಕರು ಓವಿ ಪಾಡುತ್ತ ಕುಣಿದಾರು. ದೇವತರುವಿನ ಹೂವಿನ ಮಳೆಗಳ ಶ್ರೀವರನ ಮೇಲೆ ಕರೆದಾರು. ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಸೆಯ ನವರತ್ನ ಮಂಟಪದಿ ಪಸರಿಸಿ ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದಿಯರೆಲ್ಲ ಕರೆದಾರು. ಶೇಷಾಶಯನೇ ಬಾ ದೋಷ ದೂರನೆ ಬಾ ಭಾಸುರಕಾಯ ಹರಿಯೇ ಬಾ ಭಾಸುರಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸೆಗೆ ಬಾ. ಕಂಜಾಲೋಚನನೆ ಬಾ ಮಂಜುಳ ಮೂರ್ತಿಯ ಬಾ ಕುಂಜರ ವರದಾಯಕನೇ ಬಾ ಕುಂಜರ ವರದಾಯಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ಹಸೆಗೆ ಬಾ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ಹಸೆಗೆ ಬಾ. ಆದಿ ಕಾರಣನಾಗಿ ಆಗಮಲಗಿದ್ದು
ಮೋದ ಜೀವರ ತನ್ನ ಉದರದಲ್ಲಿ, ಮೋದ ಜೀವರ ತನ್ನ ಉದರದಲ್ಲಿ ಇಂಬಿಟ್ಟ ಅನಾದಿ ಮೂರುತಿಯೇ ಹಸೆಗೆ ಬಾ ಶೋಭಾನೆ ಶೋಭಾನೆ. ಚಿನ್ಮಯನೇ ನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಯೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಬಾ. ನಾನಾವತಾರದಲ್ಲಿ ನಂಬಿದ ಸುರರಿಗೆ ಆನಂದವೀವಾ ಕರುಣೀವ, ಆನಂದವೀವಾ ಕರುಣೀವ ಶ್ರೀಕೃಷ್ಣ ಶ್ರೀನಾರಿಯರೊಡನೆ ಹಸೆಗೇಳು. ಬೊಮ್ಮನಾಲಯದಲ್ಲಿ ರನ್ನದ ಪೀಠದಿ ಕುಳಿತು ಬೊಮ್ಮನದೇನೆ ಹವ ಮಾಡುವ, ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಪರಮಮೂರ್ತಿಯೇ ಹಸೆಗೆ ಬಾ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತೀ ದೇವಿಯಾಗ ಲಿಕ್ಕಿ ಬಡಿಸಿದ ರಾಸಾಯನವ, ಸಕ್ಕರೆಗೂಡಿದ ಪಾಯಸ ಸವಿಯುವ ರಕ್ಕಸ ವೈರಿಯೇ ಹಸೆಗೆ ಬಾ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರ ಮಂಟಪದಿ ಕುಳ್ಳಿರಿಸಿ ಸ್ವಾದ್ವನ್ನಂಗಳ ಬಡಿಸಲು ಕೈಗೊಂಡ ಮುದ್ದು ನರಸಿಂಹ ಹಸೆಗೆ ಬಾ. ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದೆ ಸ್ತುತಿಪ ಸುರಸ್ತ್ರೀಯರ, ಮೆರೆವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸೆಗೆ ಬಾ. ನಿಮ್ಮಣ್ಣನ ಮನೆಯ ಸುಧರ್ಮ ಸಭೆಯಲ್ಲಿ ಉಮ್ಮೆಯ ರಸ ನಮಿಸಿದ್ದ ಧರ್ಮ ರಕ್ಷಕ ನೆನಿಪ ಕೃಷ್ಣ ಕೃಪೆಯಿಂದ ಪರಮಮೂರ್ತಿಗೆ ಹಸೆಗೆ ಬಾ. ಇಂದ್ರನ ಮನೆಗೋಗಿ ಅತಿಥಿಗೆ ಕುಂಡಲವಿತ್ತು ಅಂದದ ಪೂಜೆಯ ಕೈಗೊಂಡು, ಅಂದದ ಪೂಜೆಯ ಕೈಗೊಂಡು ಸುರ ತರುವ ಇಂದಿರೆಗೀತ ಹರಿಯೇ ಬಾ. ನಿಮ್ಮ ನೆನೆವ ಮುನಿ ಹೃದಯದಲ್ಲಿ ನೆಲೆಸಿದ್ದ ಧರ್ಮ ರಕ್ಷಕ ನೆನೆಸುವ, ಸಮ್ಮತವಾಗಿದ್ದ ಪೂಜೆಯ ಕೈಗೊಂಡ ನಿಸ್ಸೀಮ ಮಹಿಮಾ ಹಸೆಗೆ ಬಾ. ಮುತ್ತಿನ ಸತಿಗೆಯ ನವರತ್ನದ ಚಾಮರ ಸುತ್ತ ನಲಿವ ಸುರಸ್ತ್ರೀಯರ, ನೃತ್ಯವ ನೋಡುತ್ತ ಚಿತ್ರವಾದ್ಯಗಳ ಸಂಪತ್ತಿನ ಹರಿಯೇ ಹಸೆಗೆ ಬಾ. ಎನಲು ನಗುತ್ತ ಬಂದು ಹಸೆಯ ಮೇಲೆ ವನಿತೆ ಲಕ್ಷ್ಮಿಯೊಡಗೂಡಿ ಅನಂತ ವೈಭವದಿ ಕುಳಿತ ಶ್ರೀಕೃಷ್ಣಗೆ 4 ದಿನದೋತ್ಸವ ನಡೆಸಿದರು. ಅತ್ತೆರೇಣಿಪ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ಮುತ್ತಿನ ಕ್ಷತೆಯನ್ನು ಶೋಭಾನವೇನು ತಲಿ ತಮ್ಮತ್ತಿಯಳಿಯಗೆ ತಳಿದರು. ರತ್ನದಾರತಿಗೆ ಸುತ್ತಮುತ್ತನೆ ತುಂಬಿ ಮುತ್ತೈದೆಯರೆಲ್ಲ ದವಳಾದ, ಮುತ್ತೈದೆಯರೆಲ್ಲ ದವಳಾದ ಪವನ
ಪಾಡುತ್ತಲೇ ಎತ್ತಿದರೆ ಸಿರಿವರಗೆ ಬೊಮ್ಮ ತನ್ನ ರಸಿ ಕೂಡಿ ಬಂದೆರಗಿದ್ದ ಒಮ್ಮೆಯ ರಸ ನಮಿಸಿದ್ದ ಅಮ್ಮರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ರಮ್ಮೆಯ ರಸಗೆ ಸಲ್ಲಿಸಿದರೆ ಸತ್ಯಲೋಕದ ಬೊಮ್ಮ ಕೌಸ್ತುಭರತ್ನವನಿತ್ತ ಮುಕ್ತಾಸುರರು ಮುದದಿಂದ ಮುತ್ತಿನ ಕಂಠಿ ಸರ್ವ ಮುಖ್ಯ ಪ್ರಾಣವನಿತ್ತ ಮಸ್ತಕದ ಮಣಿಯ ಶಿವನಿತ್ತ ತನ್ನರಸಿ ಕೂಡಿ ಸವಿ ನುಡಿ ನುಡಿವಾಗ ವದನದಲ್ಲಿ ತಗ್ನಿ ಕೆಡದಂತೆ ವಗ್ನಿ ಪ್ರತಿಷ್ಠೆಯ ಮಾಡಿ ಅವನೊಳಗಿದ್ದ ತನ್ನಾಹುತಿ ದೀಪಣ ಸುರರಿಗೆ ಕೊಬ್ಬಿದ ಕಳದೋಡಿಸಿ ಅಮೃತಾನ್ನ ಊಟಕ್ಕೆ ಉಬ್ಬಿದ ಹರುಷದಿ ಉಣಿಸಲು ಉಬ್ಬಿದ ಹರುಷದಿ ಉಣಿಸಬೇಕೆಂದು ಸಿಂಧು ಸರ್ವರಿಗೆಡೆಯ ಮಾಡಿಸಿದ ಮಾವನ ಮನೆಯಲ್ಲಿ ದೇವರಿಗೌತಣವ ದಾನವರು ಕೇಳಿಸದೆ ಬಿಡರೆಂದು ದಾನವರು ಕೇಳಿಸದೆ ಬಿಡರೆಂದು ಶ್ರೀಕೃಷ್ಣ ದೇವಾಸ್ತ್ರೀ ವೇಷವ ಧರಿಸಿದ ತನ್ನ ಸೌಂದರ್ಯದಿಂದ ಉನ್ನತ ಮಾಯವಾದ ಲಾವಣ್ಯದಿಂದ ಮೆರವ ನಿರ್ಯಪತಿಯ ಹೆಣ್ಣು ರೂಪವ ಕಂಡು ಕನ್ನೆ ಮಹಾಲಕ್ಷ್ಮಿ ಇವಗಣ್ಯರೇಕೆಂದು ಬೆರಗಾದಳು ಲಾವಣ್ಯಮಯವಾದ ಹರಿಯ ಶ್ರೀವೇಷಕ್ಕೆ ಭಾವಕಿಯರೆಲ್ಲ ಮರುಳಾಗಿ ಮಾವರ ಸುಧೆಯ ಕ್ರಮದಿಂದ ಬಡಿಸಿ ತನ್ನ ಸೇವಕ ಸುರರಿ ಗುಣಿಸಿದ್ದ ಶೋಭಾನೆ ಶೋಭಾನೆ ನಾಗನ ಮೇಲೆ ತಾಮಲಗಿದ್ದಾಗ ಆಗಲೇ ಜಗವ ಜತನಾದಿ ಆಗಲೇ ಜಗವ ಜತನಾದಿ ಧರಿಸಿದ್ದು ನಾಗಬಲಿಯ ನಡೆಸಿದರು ಕ್ಷುದೆಯ ಕಳೇವ ನವರತ್ನದ ಮಾಲೆಯ ಮುದದಿಂದ ವಾರಿ ದೇವಿ ಗೀತ ಚದುರವರವ ವಾಯುದೇವರಿಗಿತ್ತ ವಿದುವಿನ ಕಲೆಯ ಶಿವಗೀತ ಶುಕ್ರ ಮೊದಲಾದ ದಿಕ್ಪಾಲಕರಿಗೆ ಸುಕ್ಕಿದ ಚೌದಂತ ಗಜಗಳ ಉಕ್ಕಿದ ಮಾನದಿಂದ ಕೊಟ್ಟ ವರುಣ ದೇವ ಮಧುಮಕ್ಕಳಾಯುಷ್ಯವ ಬೆಳೆಸೆಂದ ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಸೆಳೆವ ಸರಸ್ತ್ರೀಯರ 10,000 ಕೊಟ್ಟ ವರುಣಾದೇವ ಹರಿ ಭಕ್ತಿಯ ಮನದಲ್ಲಿ ಬೆಳೆಸೆಂದ ಕೊಡೆವ ನವರತ್ನದ ರಾಶಿಯ ತೆಗೆದು ಉಳಿದ ಮರರಿಗೆ ಸಲ್ಲಿಸಿದ ಉಳಿದ ಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದ ನವರವರ ಮನೆಗಳಿಗೆ ಉನ್ನತ ನವರತ್ನಮಯವಾದ ಅರಮನೆಯ ಚೆಂದೆ ಮಗಳಿಂದ ವಿರಚಿಸಿ ತನ್ನಾಳಿಯಗೆ ಸ್ಥಿರವಾಗಿ ಮಾಡಿಕೊಟ್ಟ ಇನ್ನೊಂದು ಕಡೆಯಡೆ ಇಡದಂತೆ ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜಯವಿತ್ತ ಕ್ಷೀರಾಂಬುದಿಯಲ್ಲಿ
ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿಂದ ನಮ್ಮೆಲ್ಲರ ಸಲಹಾಲಿ. ಈ ಪದವ ಮಾಡಿದ ವಾದಿರಾಜ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣದ ಸಮೀಪದಲ್ಲಿಟ್ಟು ಸಲಹಾಲಿ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದನೆನಿಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವಿದು. ಶ್ರೀಯರ ಸಹಾಯವದನ ಪ್ರಿಯವಾದಿರಾಯ ರಚಿಸಿದ ಪದವಿದು. ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು ನಿರಾಯಾಸದಿಂದ ಸುಖಿ ಪಾರು. ಬೊಮ್ಮಾನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕ್ರಮದಿ ಮಾಡಿ ವಿನೋದಿಸುವ. ನಮ್ಮ ನಾರಾಯಣಗೂ ಈ ರಂಬೆ ಗಡಿಗಡಿಗೂ ಅಸುರ ಮೋಹನವೇ ನರ ನಟನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮಧುಮಕ್ಕಳಿಗೆ ಮುದಬಹುದು. ವಧುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ. ಶೋಭನವೆನ್ನಿರೇ ಸುರರೋಳು ಶುಭಗನಿಗೆ, ಶೋಭನವೆನ್ನಿ ಸುರಪ್ರಿಯಗೆ. ಶೋಭನವೆನ್ನಿರೇ ತ್ರಿವಿಕ್ರಮರಾಯಗೆ, ಶೋಭನವೆನ್ನಿ ಸುರಪ್ರಿಯಗೆ. ಶೋಭನೆ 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 ಶೋಭನೆ.